ಇಂದಿನಿಂದ ಮನೆ ಮನೆ ಮತದಾನಕ್ಕೆ ಚಾಲನೆ ನೀಡಲಾಗ್ತಾ ಇದೆ. ಬ್ರೇಕಿಂಗ್ ಬರ್ತಾ ಇದೆ. ಇಂದಿನಿಂದ ಮನೆ ಮನೆ ಮತದಾನಕ್ಕೆ ಚಾಲನೆ ನೀಡಲಾಗಿದೆ. 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಶೇಷ ಚೇತನರಿಗೆ ಅವಕಾಶ. ಇಂದಿನಿಂದ ಏಪ್ರಿಲ್ 18ರವರೆಗೂ ನಡೆಯಲಿದೆ ವೋಟಿಂಗ್. ಮತದಾನದಿಂದ ಯಾರೂ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಕಳೆದ ವಿಧಾನಸಭೆ ಚುನಾವಣೆಯಿಂದ ಚುನಾವಣೆ ಆಯೋಗ ಮನೆಯಿಂದಲೇ ಮತದಾನ ಪ್ರಾರಂಭ ಮಾಡಿದೆ. ಮನೆಯಿಂದಲೇ ಮತದಾನದ ಬಗ್ಗೆ ವಿಶೇಷ ಅವಕಾಶವನ್ನ ಕೊಟ್ಟಿದೆ. ಅರ್ಹ ವಿಶೇಷ ಚೇತನರು ಹಾಗೆ ವಿಕಲಚೇತನರು ಎಲ್ರಿಗೂ ಕೂಡ ಮತದಾನಕ್ಕೆ ಚಾಲನೆ ನೀಡಲಾಗಿದೆ. ಇಂದಿನಿಂದ ಮನೆ ಮನೆ ಮತದಾನಕ್ಕೆ ಚಾಲನೆ. ಹಿರಿಯ ಹಾಗೂ ವಿಕಲಚೇತನರ ಮತದಾನ ನಡೆಯುವಂಥದ್ದು. ದೇವನಹಳ್ಳಿಯಲ್ಲಿ ವೃದ್ಧರಿಂದ ಮನೆಯಲ್ಲೇ ಮತದಾನ ಮಾಡಿಸಲಾಗ್ತಾ ಇದೆ. ಚುನಾವಣಾ ಸಿಬ್ಬಂದಿ ವೃದ್ಧರ ಬಳಿ ತೆರಳಿ ಕಾರ್ಯವನ್ನ ಆರಂಭಿಸಿದ್ದಾರೆ. ಇನ್ನು ನೆಲಮಂಗಲದಲ್ಲಿ 502 ಮಂದಿ ಹಿರಿಯ ಮತದಾರರು ಇದ್ದಾರೆ, 225 ಮಂದಿ ವಿಕಲಚೇತನರಿದ್ದಾರೆ. ಹಾಗಾಗಿ ಮನೆಯಲ್ಲಿಯೇ ಮತದಾನ ಮಾಡಿಸುವಂತಹ ಕಾರ್ಯವನ್ನ ಚುನಾವಣೆ ಸಿಬ್ಬಂದಿ ಮಾಡ್ತಾ ಇದೆ. ವೃದ್ಧರ ಬಳಿ ತೆರಳಿ ಮತದಾನ ಕಾರ್ಯವನ್ನ ಆರಂಭಿಸಿದ್ದಾರೆ. ದೇವನಹಳ್ಳಿಯಲ್ಲಿ ವೃದ್ಧರಿಂದ ಮನೆಯಲ್ಲೇ ಮತದಾನ ಮಾಡಿಸುವಂಥದ್ದು, ಜೊತೆಗೆ ಹಿರಿಯ ಹಾಗೂ ವಿಕಲಚೇತನರಿಂದ ಮತದಾನ ಮಾಡುವಂತಹ ಕಾರ್ಯಕ್ರಮ ಆರಂಭವಾಗಿದೆ. ಚುನಾವಣಾ ಸಿಬ್ಬಂದಿ ವೃದ್ಧರ ಬಳಿಯೇ ತೆರಳಿ ಕಾರ್ಯವನ್ನು ಆರಂಭಿಸಿದ್ದಾರೆ. ನೆಲಮಂಗಲದಲ್ಲಿ 502 ಮಂದಿ ಹಿರಿಯ ಮತದಾರರಿದ್ದಾರೆ, 225 ಮಂದಿ ವಿಕಲಚೇತನರು ಇದ್ದಾರೆ. ಮನೆಯಲ್ಲಿಯೇ ತೆರಳಿ ಮತದಾನ ಕಾರ್ಯವನ್ನು ಆರಂಭಿಸಿದ್ದಾರೆ ಚುನಾವಣಾ ಸಿಬ್ಬಂದಿ. ಮನೆಯಿಂದಲೇ ಮತದಾನ ಮಾಡಲು ಮೊದಲು ವಯಸ್ಸಾದವರಿಗೆ ಏನು ಅವಕಾಶ ಇರಲಿಲ್ಲ. ಈ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಅಭಿಪ್ರಾಯ ತಿಳಿಸೋಕ್ಕೆ, ಯಾಕೆಂದರೆ ಎಲ್ಲರ ಅಭಿಪ್ರಾಯಕ್ಕಿಂತ ನಮ್ಮ ಸೀನಿಯರ್ ಅಭಿಪ್ರಾಯ ಮುಖ್ಯ ಅಂತ ನಾನು ಭಾವಿಸ್ತೇನೆ. ನಿಮ್ಗೆ ಎಷ್ಟು ವಯಸ್ಸು ಸರ್? ನಿಮಗೆ ನಿಮ್ಗೆ ವಯಸ್ಸು ಎಷ್ಟು? 86. 86. ಹಾಂ, ವೈಟ ನಿಮ್ಮ ಇಂತ ಕೇಳಿದ್ದು ಅಲ್ಲಲ್ಲ, ವಯಸ್ಸು ವಯಸ್ಸು ಏಜ್ ಏಜ್ ಅದೇ 86. ಖುಷಿ ಆಯ್ತಾ ಇವತ್ತು ವೋಟ್ ಮಾಡಿದ್ದು? ವೋಟ್ ಮಾಡಿದ್ ಖುಷಿ ಆಯ್ತಾ? ಖುಷಿ ಆಯ್ತು, ಖುಷಿ ಆಯ್ತು. ಬಹಳ ಅನುಭವ, ಹೊಸ ಅನುಭವ. ಇದೇ ಫಸ್ಟ್ ಟೈಮ್ ಮನೇಲಿ ವೋಟ್ ಮಾಡ್ತೀರ? ಹೌದೌದು. ತಮ್ಮ ಹೆಸರು ಸರ್? ಹಾ, ತಮ್ಮ ಹೆಸರು? ಸದ್ಯೋಜಾತಪ್ಪ.